ವೀಕ್ಷಕ ಬಂಧುಗಳೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ವಿಶ್ವವಿಖ್ಯಾತ ತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿಯ ದೇವಾಲಯವು ನಮ್ಮ ಭಾರತ ದೇಶದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿಯೇ ಮುಂಚೂಣಿಯಲ್ಲಿದೆ. ಸಾಕ್ಷಾತ್ ಶ್ರೀ ಮಹಾವಿಷ್ಣು ದೇವರು ವೆಂಕಟೇಶ್ವರರ ರೂಪದಲ್ಲಿ ನೆಲೆ ನಿಂತಿರುವ ಪರಮ ಪಾವನ ಕ್ಷೇತ್ರವೇ ತಿರುಪತಿ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಕಾಲಿಟ್ಟರೆ ಸಾಕು, ಅದೆಷ್ಟೋ ಪಾಪಗಳು ಪರಿಹಾರವಾಗಿ ಬಿಡುತ್ತವೆ ಎಂಬ ನಂಬಿಕೆ ಇದೆ. ಹೀಗಾಗಿಯೇ ಈ ಕ್ಷೇತ್ರವನ್ನು ನಮ್ಮ ಜೀವಮಾನದಲ್ಲಿ ಒಮ್ಮೆಯಾದರೂ ನಾವು ದರ್ಶಿಸಬೇಕು ಎಂದು ಪ್ರತಿಯೊಬ್ಬ ಹಿಂದೂಗೂ ಸಹ ಬಯಸುತ್ತಾರೆ. ನಮ್ಮ ನೆರೆಯ ರಾಜ್ಯ ಆಂಧ್ರಪ್ರದೇಶದಲ್ಲಿ ಸ್ಥಿತವಿರುವಂತಹ ತಿರುಪತಿ ಕ್ಷೇತ್ರದಲ್ಲಿ ಅನೇಕ ವಿಸ್ಮಯಕಾರಿ ಅಂಶಗಳಿವೆ. ಇಂದು ನಾವು ತಿರುಪತಿಯಲ್ಲಿರುವಂತಹ ಒಂದು ವಿಸ್ಮಯದ ಕುರಿತು ಪರಿಚಯದ ಸಂಚಿಕೆಯನ್ನು ಬಿತ್ತರಿಸುತ್ತಿದ್ದೇವೆ. ಬ್ರಹ್ಮಾಂಡದೊಡೆಯ ತಿರುಪತಿ ತಿರುಮಲ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಸಮೀಪವಿರುವಂತಹ ಈ ಸ್ಥಳದ ರಹಸ್ಯಗಳನ್ನು ಭೇದಿಸಲು ವಿಜ್ಞಾನಿಗಳಿಗೂ ಸಹ ಸಾಧ್ಯವಾಗಿಲ್ಲ. ಈ ವಿಸ್ಮಯಕಾರಿ ನಿಗೂಢ ಸ್ಥಳವೇ ಶಿಲಾತೋರಣ. ತಿರುಮಲ ಬೆಟ್ಟದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಾಲಯದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿರುವಂತಹ ಅತ್ಯದ್ಭುತ ಪ್ರೇಕ್ಷಣೀಯ ಸ್ಥಳ ಶಿಲಾತೋರಣ. ಹೆಸರೇ ಸೂಚಿಸುವಂತೆ ಇದೊಂದು ಶಿಲೆಗಳ ತೋರಣ. ಇಲ್ಲಿ ಬಂಡೆಗಳು ಕಮಾನಿನ ಆಕಾರವನ್ನು ತಳೆದು ನಿಂತಿವೆ. ಇವು 8 ಮೀಟರ್ ಅಗಲ, 3 ಮೀಟರ್ ಎತ್ತರವನ್ನು ಹೊಂದಿದ್ದು ನೈಸರ್ಗಿಕವಾಗಿ ರೂಪುಗೊಂಡಂತಹ ತೋರಣದ ಆಕೃತಿಯಲ್ಲಿವೆ. ಈ ರಚನೆಯಲ್ಲಿ ಅಂತಹದ್ದೇನಿದೆ ವಿಶೇಷತೆ ಎಂದು ತಾವು ಕೇಳಬಹುದು. ಅಸಲಿಗೆ ಈ ಶಿಲಾತೋರಣಗಳು ರೂಪುಗೊಂಡಿದ್ದು ಇಂದು ನಿನ್ನೆಯಲ್ಲ. ಬದಲಾಗಿ ಈ ಶಿಲಾತೋರಣ ನಿರ್ಮಾಣಗೊಂಡು ಬರೋಬ್ಬರಿ 1.5 ಶತಕೋಟಿ ವರ್ಷಗಳಾಗಿವೆ ಎಂದು ಭೂವಿಜ್ಞಾನಿಗಳೇ ಉಲ್ಲೇಖಿಸಿದ್ದಾರೆ. ಭೂವಿಜ್ಞಾನಿಗಳ ಪ್ರಕಾರ ತೀವ್ರ ಹವಾಮಾನ ಬದಲಾವಣೆಯಿಂದಾಗಿ ಅಥವಾ ಪ್ರಾಕೃತಿಕ ಸವಕಳಿ ಉಂಟಾದ್ದರಿಂದ ಈ ಶಿಲಾತೋರಣ ರೂಪುಗೊಂಡಿದೆ. ಅಷ್ಟೇ ಅಲ್ಲದೆ ಇಡೀ ಏಷ್ಯಾದಲ್ಲಿಯೇ ಇಂತಹ ಅನನ್ಯ ಕಮಾನು ರಚನೆ ಕಂಡು ಬಂದಿರುವುದು ಕೇವಲ ತಿರುಪತಿ ಕ್ಷೇತ್ರದಲ್ಲಿ ಮಾತ್ರ. ಅಷ್ಟು ಮಾತ್ರವಲ್ಲದೆ ಇಡೀ ವಿಶ್ವದಲ್ಲಿಯೇ ಶಿಲಾತೋರಣದಂತಹ ರಚನೆಗಳು ಕೇವಲ 3 ಸ್ಥಳಗಳಲ್ಲಿ ಮಾತ್ರ ಕಂಡುಬರುತ್ತವೆ. ಅವುಗಳಲ್ಲಿ ಒಂದು ತಿರುಪತಿ ತಿರುಮಲದಲ್ಲಿದ್ದರೆ ಮತ್ತೆರಡು ರಚನೆಗಳು ಯುನೈಟೆಡ್ ಸ್ಟೇಟ್ಸ್ ಮತ್ತು ಗ್ರೇಟ್ ಬ್ರಿಟನ್ನಲ್ಲಿ ಕಂಡುಬರುತ್ತವೆ. ಪುರಾಣಗಳ ಪ್ರಕಾರ ಮಹಾವಿಷ್ಣು ದೇವರು ಭೂಮಿಯ ಮೇಲೆ ವೆಂಕಟೇಶ್ವರನಾಗಿ ಅವತರಿಸಿದಾಗ ಅವರು ವೈಕುಂಠದಿಂದ ತಿರುಮಲಕ್ಕೆ ಇದೇ ಶಿಲಾತೋರಣದ ಮೂಲಕ ಬಂದಿಳಿದಿದ್ದರು ಎಂದು ಉಲ್ಲೇಖಿಸಲಾಗುತ್ತದೆ. ನೈಸರ್ಗಿಕವಾಗಿ ಕಮಾನನ್ನು ರೂಪಿಸಿರುವ ಈ 3 ಬಂಡೆಗಳು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಹಣೆಯ ಮೇಲಿರುವಂತಹ ತಿಲಕವನ್ನು ಪ್ರತಿಬಿಂಬಿಸುತ್ತವೆ ಎಂದು ಹೇಳಲಾಗುತ್ತದೆ. ಅನೇಕ ವರ್ಷಗಳ ಕೆಳಗೆ ಶಿಲಾತೋರಣದ ಸಮೀಪಕ್ಕೂ ಸಹ ಭಕ್ತಾದಿಗಳು ತೆರಳಿ ದರ್ಶಿಸಬಹುದಿತ್ತು. ಆದರೆ ಪ್ರಸ್ತುತ ಭಕ್ತಾದಿಗಳಿಗೆ ಪ್ರವೇಶ ನಿಷೇಧಿಸಲಾಗಿದೆ. ಆದರೂ ಸಹ ನಾವು ದೂರದಿಂದಲೇ ಶಿಲಾತೋರಣವನ್ನು ದರ್ಶಿಸಬಹುದು. ಜನರ ಭೇಟಿಯಿಂದಲೇ ಶಿಲಾತೋರಣಕ್ಕೆ ಧಕ್ಕೆಯುಂಟಾಗಬಹುದು ಎಂಬ ಕಾರಣಕ್ಕೆ ಯಾರನ್ನೂ ಸಹ ಸಮೀಪಕ್ಕೆ ಬಿಡುವುದಿಲ್ಲ ಎಂದು TTD ಅಧಿಕಾರಿಗಳು ತಿಳಿಸುತ್ತಾರೆ. ಆದರೆ ಆಧುನಿಕ ಸಂಶೋಧಕರು ಹೇಳುವ ಪ್ರಕಾರ ಈ ಶಿಲಾತೋರಣವು ನಿಶ್ಚಿತ ಸಮಯದಲ್ಲಿ ಅಪಾರ ಪ್ರಮಾಣದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ನನ್ನು ಹೊರಸೂಸುತ್ತದೆಯಂತೆ. ಅಂತಹ ಸಮಯದಲ್ಲಿ ಈ ಶಿಲಾತೋರಣದ ಬಳಿ ಬ್ಯಾಟರಿ ಸಂಚಾಲಿತ ವಸ್ತುಗಳನ್ನು ತೆಗೆದುಕೊಂಡು ಹೋಗುವಂತಿರುವುದಿಲ್ಲ. ಹಾಗೇನಾದರೂ ತೆಗೆದುಕೊಂಡು ತೆರಳಿದಲ್ಲಿ ತಕ್ಷಣವೇ ಬ್ಯಾಟರಿಗಳು ಹಾಳಾಗಿ ಬಿಡುತ್ತವೆ. ಅಷ್ಟು ಮಾತ್ರವಲ್ಲದೆ ಹೃದಯ ಸಂಬಂಧಿ ಕಾಯಿಲೆ ಉಳ್ಳವರು ಶಿಲಾತೋರಣದ ಸಮೀಪಕ್ಕೆ ತೆರಳಿದರೆ ಅವರಿಗೆ ತೊಂದರೆಯುಂಟಾಗುತ್ತದೆ. ಅದೇಕೆ ನಿಶ್ಚಿತ ಸಮಯದಲ್ಲಿ ಮಾತ್ರ ಶಿಲಾತೋರಣದಿಂದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಗಳು ಬಿಡುಗಡೆಯಾಗುತ್ತವೆ ಎಂಬ ಪ್ರಶ್ನೆಗೆ ಇಲ್ಲಿಯವರೆಗೂ ಸಹ ಉತ್ತರವು ದೊರೆತಿಲ್ಲ. ಇನ್ನೂ ಕೆಲವರು ಹೇಳುವ ಪ್ರಕಾರ ಈ ಶಿಲಾತೋರಣದಲ್ಲಿ ಅನ್ಯ ಗ್ರಹಗಳಿಗೆ ತೆರಳುವಂತಹ ಗುಪ್ತ ತಾರಾದ್ವಾರ ಇದೆಯಂತೆ. ಹಾಗಾಗಿಯೇ ಆಂಗ್ಲ ಭಾಷೆಯಲ್ಲಿ ಶಿಲಾತೋರಣವನ್ನು ಗೇಟ್ವೇ ಟು ಹೆವನ್ ಎಂದು ಕರೆಯಲಾಗುತ್ತದೆ. ಈ ಬಗ್ಗೆ ಹೆಚ್ಚಿನ ಸಂಶೋಧನೆಗಳು ನಡೆಯುವ ಅವಶ್ಯಕತೆ ಇದೆ. ಭೂವಿಜ್ಞಾನ ಹಾಗೂ ಪುರಾಣಗಳ ಹೊರತಾಗಿಯೂ ಶಿಲಾತೋರಣ ಒಂದು ನೈಸರ್ಗಿಕ ಅದ್ಭುತವಾಗಿದೆ. ಶಿಲಾತೋರಣದ ಮುಂಭಾಗ ಸುಂದರ ಉದ್ಯಾನವನವಿದ್ದು ಪ್ರವಾಸಿಗರಿಗೆ ಮುದವನ್ನೇ ನೀಡುತ್ತದೆ. ಶಿಲಾತೋರಣದ ಬಳಿಯೇ ಚಕ್ರತೀರ್ಥಂ ಎಂದು ಕರೆಯಲ್ಪಡುವಂತಹ ಸುಂದರ ಕೊಳವೂ ಸ್ಥಿತವಿದೆ.
ಆತ್ಮೀಯ ವೀಕ್ಷಕರೇ, ತಿರುಪತಿ ಕ್ಷೇತ್ರದಲ್ಲಿರುವಂತಹ ಭೂವೈಜ್ಞಾನಿಕ, ಪೌರಾಣಿಕ ಮತ್ತು ನೈಸರ್ಗಿಕ ಅದ್ಭುತ ಒಂದರ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.